ಅಧ್ಯಕ್ಷ ಉತ್ತರ ಕೊಡೋದು ಒಳ್ಳೆ ಇಲ್ಲಿ ನೋಡದೆ ತಮ್ಮ ಉತ್ತರ ಅಧ್ಯಕ್ಷರೇ ನಮ್ಮ ಮಾಜಿ ಮುಖ್ಯಮಂತ್ರಿಗಳು ಹೇಳದಂತ ರೀತಿಯಲ್ಲಿ ಈ ಒಂದು ವಿಚಾರ ಅತ್ಯಂತ ಗಂಭೀರವಾದಂಥ ವಿಚಾರ ಇಲ್ಲಿ ಪ್ರಶ್ನೆ ಇಂಥ ಒಂದು ವಿಷಯಗಳನ್ನು ಇಟ್ಟುಕೊಂಡು ಇಲ್ಲಿ ನಾವು ಸದನದ ಕಲಾಪವನ್ನು ವ್ಯರ್ಥ ಮಾಡ್ತಕ್ಕಂಥದ್ದಿಗೆ ನಿಂತಿಲ್ಲ ಇಲ್ಲಿ ಇನ್ನು ಸರ್ಕಾರ ರಚನೆಯಾಗಿ 50 ದಿನ ಆಗಿಲ್ಲ ಯಾವ ದಿಕ್ಕಿನಲ್ಲಿ ಹೋಗ್ತಾ ಇದ್ದೀರಿ ಇದನ್ನು ನೀವು ಸರಿಪಡಿಸ್ಕೊಳ್ಳದೇ ಇದ್ದರೆ ಮುಂದಿನ ಪರಿಸ್ಥಿತಿಗಳೇನು ಈ ರಾಜ್ಯದಲ್ಲಿ ಜನಸಾಮಾನ್ಯರು ಬದುಕಲಿಕ್ಕೆ ಸಾಧ್ಯವಾ ಇದೆಲ್ಲ ಚರ್ಚೆ ಆಗಬೇಕಾದಂಥ ವಿಷಯ ಇದಿಲ್ಲಿ ಯಾವ ಕಾರಣಕ್ಕೋಸ್ಕರವಾಗಿ ನೆನ್ನೆ ಆ ಸಾರಿಗೆ ಇಲಾಖೆಯ ನೌಕರ ಆತ್ಮಹತ್ಯೆ ಮಾಡ್ಕೊಳ್ಳಿಕ್ಕೆ ಕಾರಣ ಇಲ್ಲಿ ರಾಜಕೀಯ ಇದೆ ಇಲ್ಲಿ ಇದು ರಾಜಕೀಯದ ಆತ್ಮಹತ್ಯೆನೇ ಇದು ನಾನು ಭಾಳ ಸ್ಪಷ್ಟವಾಗಿ ಹೇಳ್ತಾ ಇದ್ದೇನೆ ಯಾವ ಕಾರಣಕ್ಕೋಸ್ಕರವಾಗಿ ಈ ರೀತಿ ಪ್ರಾರಂಭ ಆಗಿದೆ ಇವತ್ತು ಈಗಾಗಲೇ ಅಧ್ಯಕ್ಷರೇ ಗ್ರಾಮ ಪಂಚಾಯತಿಗೆ ಸಂಬಂಧಪಟ್ಟಾಗೆ ಹೊಸದಾಗಿ ಅಧ್ಯಕ್ಷರು ಉಪಾಧ್ಯಕ್ಷರುಗಳ ನೇಮಕಾತಿಯ ಒಂದು ಮೀಸಲಾತಿ ಈಗಾಗಲೇ ಪ್ರಕಟಣೆ ಆಗಿದೆ ಈ ಗ್ರಾಮ ಪಂಚಾಯತಿಯ ಅಧ್ಯಕ್ಷರು ಉಪಾಧ್ಯಕ್ಷರ ಚುನಾವಣೆಗಳಿಗೆ ಕೆಲವು ಕ್ಷೇತ್ರಗಳಲ್ಲಿ ನಾನು ಇಡೀ ರಾಜ್ಯದಲ್ಲಿ ಅಂತ ಹೇಳಿ ನಾನು ಆರೋಪ ಮಾಡ್ತಿಲ್ಲ ಕೆಲವು ವಿಧಾನಸಭಾ ಕ್ಷೇತ್ರಗಳಲ್ಲಿ ಕೆಲವರು ಕೆಲವು ಇಲಾಖೆಗಳಲ್ಲಿ ಟೆಂಪರರಿ ಕೆಲಸಗಳು ಮಾಡ್ತಾ ಇದ್ದಾರೆ ಅವ್ರ ಕುಟುಂಬದಲ್ಲೋ ಇಲ್ಲ ಅವರು ಪಂಚಾಯಿತಿ ಸದಸ್ಯರಿದ್ದಾರೆ ಅಂಥ ಸದಸ್ಯರುಗಳ ಮೇಲೆ ಇಲ್ಲಿರ್ತಕ್ಕಂಥ ಕೆಲವು ಸರ್ಕಾರದಲ್ಲಿ ಜವಾಬ್ದಾರಿಯುತವಾದಂಥ ಸ್ಥಾನದಲ್ಲಿರ್ತಕ್ಕಂಥವ್ರು ಒತ್ತಡಗಳನ್ನು ಹಾಕ್ತಕ್ಕಂಥದ್ದು ನಿನ್ನನ್ನು ಕೆಲಸದಿಂದ ತೆಗಿತೀವಿ ಇಲ್ಲ ನಿನ್ನ ಕೆಲಸದಿಂದ ವರ್ಗಾವಣೆ ಮಾಡ್ತೀವಿ ಈ ರೀತಿ ಬೆದರಿಕೆಯನ್ನು ಒಡ್ಡಿ ಈ ಪಂಚಾಯಿತಿ ಚುನಾವಣೆಯ ಅಧ್ಯಕ್ಷರು ಉಪಾಧ್ಯಕ್ಷರ ಚುನಾವಣೆಗೆ ಸದಸ್ಯರನ್ನು ಒಂದು ರೀತಿಯ ಆತಂಕಕ್ಕೆ ಒಳಪಡಿಸಿ ಅವರನ್ನು ಇವತ್ತು ಈ ರೀತಿಯ ಒಂದು ವಾತಾವರಣದಲ್ಲಿ ಅವರನ್ನ ಹೆದರ್ಸ್ಕೊಂಡು ಇಟ್ಟಿದ್ದಾರೆ ಇದು ಪ್ರಮುಖವಾಗಿರ್ತಕ್ಕಂಥ ಒಂದು ಈ ಘಟನೆಗಳಿಗೆ ಕಾರಣ ಏನು ಅಂತಕ್ಕಂಥ ಹಿನ್ನೆಲೆಯನ್ನು ಇವತ್ತು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ರಾಜಕೀಯ ಮಾಡಬೇಕಾದ್ರೆ ರಾಜಕೀಯ ಮಾಡೋಣ ಆದರೆ ಪಂಚಾಯಿತಿ ಮಟ್ಟದ ಒಂದು ಅಧ್ಯಕ್ಷರು ಉಪಾಧ್ಯಕ್ಷರು ಚುನಾವಣೆಗೆ ಸ್ಥಾನಮಾನಗಳನ್ನು ಇವತ್ತು ದುರುಪಯೋಗ ಪಡಿಸಿ ಈ ರೀತಿ ಸದಸ್ಯರುಗಳ ಮೇಲೆ ಒತ್ತಡಗಳನ್ನು ತರ್ತಕ್ಕಂಥದ್ರ ಮುಖಾಂತರ ಏನು ಸಾಧನೆ ಮಾಡ್ತೀವಿ ಇದೇನು ಅಧಿಕಾರ ಶಾಶ್ವತ ಅಲ್ಲ ಯಾರಿಗೂ ಈಗಾಗಲೇ ನಮ್ಮ ಬಸವರಾಜ ಬೊಮ್ಮಾಯಿ ಹೇಳಿದ್ರು ಈಗ ಒಂದು ತಾವು ಹೇಳೋ ಪ್ರಶ್ನೆ ಕರೆಕ್ಟ್ ಇದೆ ನಾನು ಇಲ್ಲ ಅದಕ್ಕೆ ಕೊಟ್ಟಿರೋದು ಇದು ಬಹಳ ಗಂಭೀರವಾದ ವಿಚಾರ ಇದೆ ಇದನ್ನ ಅಧ್ಯಕ್ಷರೇ ನೀವು ಇನ್ಯಾವಾಗಲೂ ಸಮಯ ಕೊಡ್ತೀನಿ ಅಂದ್ರೆ ಆಗಲ್ಲ ಇಲ್ಲ ಆ ವ್ಯಕ್ತಿ ಮರಣ ಹೊಂದದ ಮೇಲೆ ಕೊಡ್ತೀರಾ ಪಂಚಾಯತ್ ಈಗ ಇಲ್ಲಿ ಅವ್ರು ಹೇಳಿದ್ರು 24 ಗಂಟೆ ಆದರೂ ಇನ್ನೂ FIR ಹಾಕಿಲ್ಲ ನಾನು ರಾತ್ರಿ 8 ಗಂಟೆ ವಿಷಯ ಗೊತ್ತಾದಾಗ ಅಧಿಕಾರಿಗಳಿಗೆ ಕೇಳ್ತೀನಿ ಸರ್ ಇಲ್ಲ ಆತ್ಮಹತ್ಯೆ ಆಗಿದೆ ಇನ್ನೂ ಸತ್ತಿಲ್ಲ ಸರ್ ಅದಕ್ಕೆ ಇನ್ನೂ FIR ಹಾಕಿಲ್ಲ ಅಂತಾರೆ ಅಧಿಕಾರಿಗಳು ನೆನ್ನೆ ದಿನ ನಾನು ಫೋನ್ ಮಾಡಿದಾಗ ಇನ್ನೂ ಸತ್ತಿಲ್ಲ ಸರ್ ಅದಕ್ಕೋಸ್ಕರ FIR ಹಾಕಿಲ್ಲ ಸರ್ ಅಂತೇಳಿ ಸತ್ತ ಮೇಲೆ ಹಾಕ್ತಾರೆ ಅಲ್ಲಿಗೆ ಇವತ್ತು ಯಾವ್ಯಾವ ರೀತಿ ಹಿಂದೆನೂ ಸಹ ನಡೆದಿದೆ ಪ್ರಕರಣಗಳು ಹಿಂದೆ ಒಬ್ಬ DYSP ಕಲ್ಲಪ್ಪ ಅಂಡಿ ಭಾಗದ ಹೇಳಿದ್ರು ಬಸವರಾಜ ಬೊಮ್ಮಾಯಿ ಅವರು ಒಬ್ಬ ಅಮಾಯಕ ಒಬ್ಬ ಸಣ್ಣ ಕುಟುಂಬದಲ್ಲಿ ಹುಟ್ಟಿದಂಥ ಬಡ ಕುಟುಂಬದ ಮಾಸ್ಟರ್ ಮಗ ಆತ್ಮಹತ್ಯೆ ಶರಣಾದ ಇಲ್ಲಿಯ ಒಂದು ವ್ಯವಸ್ಥೆಗಳಲ್ಲಿ ಈ ರಾಜಕೀಯದ ವ್ಯವಸ್ಥೆಗಳಿಂದ ಅವತ್ತು ನಾವು ಧ್ವನಿ ಎತ್ತಿ ಕೆಲಸ ಮಾಡಿದ್ದೇವೆ ಈ ಭಾಗದಲ್ಲಿ ಕೂತು ಮೊನ್ನೆ ಈಶ್ವರಪ್ಪನವ್ರದ್ದೆ ಅದೇನೋ ವಾಟ್ಸಪ್ಪಲ್ಲಿ ಬಂದುಬಿಡ್ತು ಈಶ್ವರಪ್ಪನವ್ರ ಹೆಸರು ಅಂತೇಳಿ ರಾಜೀನಾಮೆ ಕೊಡೋವರೆಗೂ ಬಿಡಲಿಲ್ಲ ಇಲ್ಲಿ ರಾಜೀನಾಮೆ ತಗೊಂಡಿದ್ದೀವಿ ಅದರಿಂದ ಇಲ್ಲಿ ಇವತ್ತಿನ ವಿಷಯದಲ್ಲಿ ಹಲವಾರು ರೀತಿಯಲ್ಲಿ ನೆನ್ನೆಯಿಂದ ಈ ಸಾಕ್ಷಿಗಳನ್ನು ತಿರುಗ್ತಕ್ಕಂಥ ಕೆಲಸ ಪ್ರಾರಂಭ ಆಗಿದೆ ನೆನ್ನೆ ಬೆಳಗ್ಗೆಯಿಂದ ಪ್ರಾರಂಭಿಕ ಹಂತದಲ್ಲಿ ಇದೇ ಸಿಬ್ಬಂದಿಗಳು ಅಲ್ಲಿ ಕೆಲಸ ಮಾಡತಕ್ಕಂಥ ಬಸ್ ಡಿಪೋನ
ಕಾರ್ಯಾಧ್ಯಕ್ಷ ಇರ್ಬೋದು, ಸಂಘದ ಕಾರ್ಯಾಧ್ಯಕ್ಷ, ಇಲ್ಲ ಅಲ್ಲಿರ್ತಕ್ಕಂಥ ಹೆಡ್ ಏನಿದ್ದಾನೆ ಅವನಿರ್ಬೋದು, ಅವರುಗಳ ಹೇಳಿಕೆಗಳು ನಿನ್ನೆ ಏನಿತ್ತು ಇವತ್ತೇನು ಕೊಟ್ಟಿದ್ದಾರೆ ಹೇಳಿಕೆ, ಇಲ್ಲಿ ನಾನು ಟೇಬಲ್ ಮೇಲೆ ಇಟ್ಕೊಂಡಿದ್ದೇನೆ. ಇಲ್ಲಿ ಕೇವಲ 24 ಗಂಟೆನಲ್ಲಿ ಯಾವ ರೀತಿಯಲ್ಲಿ ನಡೀತಾ ಇದೆ ಕೆಲಸ ಅಂತೇಳಿ, ಅವನಿಗೆ ನಿನ್ನೆ ದಿನ ಅವನ ಕೆಲಸಕ್ಕೆ ಹೋದಾಗ ಅವನಿಗೇನೋ ಇದು ಕೊಟ್ಟಿರ್ತಾರಲ್ಲ ಯಂತ್ರ, ಟಿಕೆಟ್ ಅದಿರ್ತಕ್ಕಂಥ ಯಾವುದೇನೋ ಬಸ್ ಡ್ರೈವರ್ ಕಮ್ ಕಂಡಕ್ಟರ್, ಇವನು 83 AB ಕರ್ತವ್ಯಕ್ಕೆ ಹೋದಾಗ ETM ಯಂತ್ರ ಏನೋ ಹಾಕ್ಸಿದ್ದು ಸರಿ ಅಷ್ಟೇ, ETM ಯಂತ್ರ ವಾಪಸ್ ಕೊಡು ಅಂತ ಕೇಳ್ತಾರೆ. ಅದನ್ನು ಕೇಳ್ತಕ್ಕಂಥವ್ನು AWS ಅಧಿಕಾರಿ ಮಂಜುನಾಥ್ ಅಂತಕ್ಕಂಥವ್ರು, AWS ಅವರು ವಾಪಸ್ ಕೊಡುವಂತ ಸೂಚನೆ ಮಾಡಿದಾಗ ಮದ್ದೂರು ಘಟಕಕ್ಕೆ ವರ್ಗಾವಣೆ ಆಗಿದೆ, ಅದರಿಂದ ನೀನು ETM ಕೊಡುವಂತ ಕೇಳ್ತಾರೆ. ಸರ್, ಯಾವ ಕಾರಣಕ್ಕೆ ವರ್ಗಾವಣೆ ಮಾಡಿದ್ರು ಅನ್ನೋದು ಮುಖ್ಯ. ಅಲ್ಲಿ ಮಂತ್ರಿಗಳಿದ್ದಾರೆ ಅವ್ರು ಉತ್ತರ ಕೊಡ್ತಾರೆ ಮಾರೆ, ಅವ್ರಿಗೆ ಜಾಗದಲ್ಲಿ ಹೇಳ್ತೀನಿ ಕೂತ್ಕೊಳ್ರಿ. ಸಸ್ಪೆಂಡ್ ಮಾಡಿದ್ರೆ ಹೇಳ್ತೀನಿ ನೀವು ಗೊತ್ತು, ಊರಿಗೆ ಗೊತ್ತಿದೆ ನನಗೆ. ಒಂದು ನಾರ್ಮಲ್ ಟ್ರಾನ್ಸ್ಫರ್ ನ ಸಾರಿಗೆ ಸಚಿವರು ಇಷ್ಟು ಅರ್ಜೆಂಟ್ ನಿಮ್ಗೆ ಸಮಾಧಾನ ಶಾಸಕರುಗಳು ರಾಜಕೀಯ ಸಮಸ್ಯೆಗಳು ಬರ್ತದೆ ಹೇಳ್ತಾ ಇದ್ದಾರಲ್ಲ ಇಲ್ಲಿ ಪ್ರಶ್ನೆ, ಅದಕ್ಕೂ ಉತ್ತರ ಕೊಡ್ತೀನಿ, ಅದಕ್ಕೂ ಉತ್ತರ ಆಯ್ತಾರೆ ನೋಡಿ. ಈಗ ಇದು ಅದಕ್ಕೆ ಎಲ್ಲ ವಿಚಾರ ನಿಮ್ಮ ಪ್ರಶ್ನೆಗೆ ಅವರು ಸಾರಿಗೆ ಉತ್ತರ ಕೊಡ್ತಾರೆ, ಟ್ರೀಟ್ಮೆಂಟ್ ಸಾರಿಗೆ ಸಚಿವ ಉತ್ತರ ಕೊಡ್ತಾರೆ. ಅದಕ್ಕೆ ಈಗ ಸಚಿವರಿದ್ದಾರೆ, ಮಾನ್ಯ ಅಧ್ಯಕ್ಷರೇ ನನ್ನ ಬಗ್ಗೆ ಪ್ರಶ್ನೆ ಇರೋದ್ರಿಂದ ನಾನು ಒಂದು ನಿಮಿಷ ಹೇಳ್ಬೇಕಲ್ಲ, ಆಮೇಲೆ ಮಾತಾಡಿದ್ಮೇಲೆ ಮಾತಾಡಲಿ. ಸಚಿವರೇ, ಸಚಿವರು ಮಾತಾಡಿ, ಇನ್ನು ವಿಷಯನೇ ಪ್ರಸ್ತಾಪ ಮಾಡಿಲ್ಲ, ಮಾತಾಡಿ. ಈಗ ಇನ್ನು ಪ್ರಾರಂಭ ಮಾಡಿದ್ದೀನಿ, ಯಾವ ಕಾರಣಕ್ಕೋಸ್ಕರವಾಗಿ ಅವನ್ನ ವರ್ಗಾವಣೆ ಮಾಡ್ಲಿಕ್ಕೆ ಹೇಳಿದ್ರು, ಯಾರೋ ಹೆಣ್ಣು ಮಗಳ ಮೇಲೆ ಅನುಚಿತವಾಗಿ ವರ್ತನೆ ಮಾಡಿದ್ರು, ದೂರು ಬಂದಿತ್ತು, ಅದಕ್ಕೋಸ್ಕರವಾಗಿ ವರ್ಗಾವಣೆ ಮಾಡಕ್ಕೆ ಹೇಳಿದ್ದು ಅಂತ ನೀವು ಹೇಳ್ತಾ ಇರೋದು.